ಕೆಜೆಪ್ ಪ್ರಜೆ ನಿಮಗೆ ತಿಳಿಸುವಾಗಿರೋದ ಒಂದು ವಿಷಯ. ಇವತ್ತು ಕೆಜೆಪ್ನಲ್ಲಿ ಏನು ಘಟನೆ ಏನಂದರೆ, ಕೆಜೆಪ್ನಲ್ಲಿರೋ ಪೊಲೀಸ್ ಎಸ್ ಪಿ ಆಫೀಸ್ ಸ್ಥಳ ಬದಲಾವಣೆ ಆಗುತ್ತಂತ ಒಂದು ಬೀದಿ ಒಂದು ಭಯ ನಮ್ಮ ಕೆಜೆಪ್ ಜನತೆಗಿದೆ. ಈ ವಿಷಯವನ್ನು ನಾವು ಭಾಳ ನಿಷ್ಠಾವಂತದಿಂದ ಕರ್ತವ್ಯದಿಂದ ನಾವು ಮುನ್ಸಿಪಾಲ್ಟಿ ಕೌನ್ಸಿಲರ್ಸು ಮತ್ತು ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಮಾನ್ಯ ರೂಪಕಲಾ ಮೇಡಮ್ ಶಾಸಕರು ಈ ಗಮನಕ್ಕೆ ತಗೊಂಡೋಗಿ ಇವತ್ತು ಕರ್ನಾಟಕ ಪ್ರದೇಶದ ಚೀಫ್ ಸೆಕ್ರೆಟರಿ ಅವ್ರನ್ನ ಭೇಟಿ ಮಾಡಿ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿನಲ್ಲಿ ಏನು ಹೇಳಿದ್ದಾರೆಂದರೆ, ಬಿ ಜಿ ಎಮ್ ಎಲ್ ಮುಚ್ಚಿದ ಮೇಲೆ 15,000-20,000 ಜನಗಳು ಬಂದುಬಿಟ್ಟು ಕೆ ಜಿ ಎಫ್ ಇವತ್ತು ದಿನ ಹೋಗಿ ಬರ್ತಾ ಕೆಲಸವನ್ನು ಜೀವನವನ್ನು ಮಾಡ್ತಾಯಿದ್ದಾರೆ. ಈ ಸಮೀಪದಲ್ಲಿ ಮಾನ್ಯ ಕರ್ನಾಟಕ ಸಚಿವರು ಶ್ರೀಮಾನ್ ಮುರುಗೇಶ್ ನಿರಾಣಿ ಅವರು ಬಿ ಜಿ ಎಮ್ ಎಲ್ ಆಫೀಸ್ ಕಚೇರಿಗೆ ಬಂದು ಮಾಧ್ಯಮ ಮುಂದೆ ಮತ್ತು ನಮ್ಮ ಪ್ರತಿನಿಧಿ ಎಲ್ಲರ ಮುಂದೆನೂ ಒಂದು ಭರವಸೆ ಕೊಟ್ಟಿದ್ದಾರೆ. 12,800 ಏಕರೆ ಏನಿದೆಯೋ ಈ ಮತ್ತೆ ಸರ್ಕಾರದ ಆ ಸರ್ಕಾರದಿಂದ 800 ಏಕರ್ಸು ಇದು ಒತ್ತುವರಿ ಸ್ವಲ್ಪ ಪ್ರಾಬ್ಲಮ್ನಲ್ಲಿ ಇರೋದನ್ನ ಬಿಟ್ಟು 12,000 ಏಕರ್ಸ್ ಲ್ಯಾಂಡು ರೆಡಿ ಇದೆ. ಅದನ್ನೇ ಕೇಂದ್ರದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಕೊಡ್ತೀವಿ ಅಂತ ಭರವಸೆನ ಕೊಟ್ಟು ಆಮೇಲೆ ಬಂದ್ಬಿಟ್ಟು ಖಂಡಿತವಾಗಿ ಈ 12,000 ಲ್ಯಾಂಡ್ ಏನಿದೆಯೋ ಭೂಮಿ, ಆ ಭೂಮಿನಲ್ಲಿ ನಮಗೆ ಹಲವಾರು ಇಂಡಸ್ಟ್ರೀಸ್ ಫ್ಯಾಕ್ಟ್ರಿಗಳು ಹಾಕ್ಕೊಡ್ತೀನಿ ಭರವಸೆನ ಕೊಟ್ಟಿದ್ದಾರೆ. ಇದು ಡೆಲ್ಲಿ ಮಟ್ಟದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ನಮ್ಮ ಮಾನ್ಯ ಶಾಸಕರು ಒತ್ತಾಯವನ್ನು ಮಾಡ್ತಾಯಿದ್ದಾರೆ. ನಮ್ಮ ಕೆ ಜಿ ಎಫ್ನಲ್ಲಿ ಇರೋ ಬಡ ಜನತೆಗೆ ಫ್ಯಾಕ್ಟ್ರಿ ಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಅವರು ಹೋರಾಡ್ತಾನೆ ಇದ್ದಾರೆ. ಆ ಹೋರಾಟ ಬಂದ್ಬಿಟ್ಟು ಅದು ಶೀಘ್ರವೇ ಇಲ್ಲಿ ಬಂದ್ಬಿಟ್ಟು ಫ್ಯಾಕ್ಟ್ರಿ ಎಲ್ಲ ಬರುತ್ತೆ. ಆ ಫ್ಯಾಕ್ಟ್ರಿ ಬರೋ ಟೈಮ್ನಲ್ಲಿ ಇಲ್ಲಿರೋ ಎಸ್ ಪಿ ಆಫೀಸ್ ಶಿಫ್ಟ್ ಮಾಡಿದ್ರೆ ಅಲ್ಲಿ ಬರೋ ಮಾಲೀಕರು ಮತ್ತು ಆ ಫ್ಯಾಕ್ಟ್ರಿ ಓನರ್ಸು ಆಡಳಿತ ಅವರೆಲ್ಲ ಬಂದ್ಬಿಟ್ಟು ಭಯ ಬೀಳ್ತಾರೆ. ಅವ್ರಿಗೆ ಬಂದ್ಬಿಟ್ಟು ರಕ್ಷಣೆ ಇರಲ್ಲ. ಅಂಥ ದೃಷ್ಟಿನಲ್ಲಿ ಅವರು ಹಿಂದೆ ಸರಿಯೋಕ್ಕೆ ಚಾನ್ಸ್ ಇದೆ. ಅದರಿಂದ ನೀವು ಯಾವ ಕಾರಣದಿಂದ ಈ ಕೆ ಜಿ ಎಫಿಂದ ಎಸ್ ಪಿ ಆಫೀಸ್ ಇದು ಗಡಿಭಾಗ, ಅದರಿಂದ ಇಲ್ಲಿಂದ ಯಾವುದೇ ಒಂದು ಟೈಮ್ ಆಗಲಿ ಇವತ್ತು ಅದನ್ನು ಶಿಫ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ಕೆ ಜಿ ಎಫಿಂದ ಎಸ್ ಪಿ ಆಫೀಸ್ ಅವಶ್ಯಕತೆ ಇದೆ, ಅದನ್ನು ಚೇಂಜ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಚೀಫ್ ಸೆಕ್ರೆಟರಿ ಅವರು ಮಾತು ಹೇಳಿದ್ದಾರೆ, ಇವತ್ತಿನವರೆಗೆ ನಮಗೆ ಆ ಥರ ಉದ್ದೇಶ ಇಲ್ಲ, ಯಾವುದೇ ಒಂದು ಮಾಹಿತಿ ನಮ್ಮ ಹತ್ರ ಇಲ್ಲ, ಚೇಂಜ್ ಮಾಡ್ತೀವಿ ಅಂತ. ಆದ್ದರಿಂದ ನೀವು ಭಯ ಕೊಳ್ಬೇಡಿ. ನಾವು ಏನೇ ಆ ಥರ ಸಮಸ್ಯೆ ಬಂದ್ರೂ ಕೆ ಜಿ ಎಫ್ ಜನತೆಗೆ ನಾವು ಕೆ ಜಿ ಎಫ್ ಜನ ಪರವಾಗಿ ನಾವು ಇರ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಸುದ್ದಿನ ಬಂದು ನಮ್ಮ ಸಾರ್ವಜನಿಕರಿಗೆ ನಾವು ಹೇಳಬೇಕಾಗಿರೋ ಕರ್ತವ್ಯ ನಮ್ಮದು. ಅದರಿಂದ ಯಾರು ದಯವಿಟ್ಟು ಹೇಳ್ತೀನಿ, ಇಲ್ಲಿಂದ ಎಸ್ ಪಿ ಆಫೀಸು ಹೋಗೋಕ್ಕೆ ಹೋಗುತ್ತಂತ ಭಯ ಕೊಳ್ಬೇಡಿ. ಅಕಸ್ಮಾತ್ ಆ ಥರ ಹೋಗೋ ಸ್ಥಿತಿ ಬಂದರೆ ನಾವು ಎಲ್ಲರೂ ಸೇರಿ ಹೋರಾಟ ಮಾಡೋಣ. ನಮ್ಮ ಜೊತೆಯಲ್ಲಿ ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡೋಕ್ಕೆ ರೆಡಿ ಇದ್ದಾರೆ, ಸಚಿವರನ್ನ ಮಾತಾಡೋಕ್ಕೆ ರೆಡಿ ಇದ್ದಾರೆ, ಮುಖ್ಯಮಂತ್ರಿನ ಮೀಟ್ ಮಾಡಿ ರೆಡಿ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಎಸ್ ಪಿ ಆಫೀಸ್ನ ಇಲ್ಲಿಂದ ಹೋಗೋಕ್ಕೆ ನಾವು ಬಿಡಲ್ಲ. ಈ ಭರವಸೆ ಖಂಡಿತ ನಾಳಿನ ಹೋರಾಟ ತೀರ್ಮಾನ ಅವ್ರಿಗೆ ನೀವು ಏನು ಹೇಳಲಿಕ್ಕೆ ಸರ್? ನಾನು ಅದ್ರ ಬಗ್ಗೆ ನಾನು ಹೋಗಿ ಇಷ್ಟಪಡಲ್ಲ. ನಮ್ಮ ಕರ್ತವ್ಯ ಏನಿದೆ, ನಮ್ಮ ಶಾಸಕರ ಕರ್ತವ್ಯ ಏನಿದೆ, ಅದನ್ನು ನಾವು ಇವತ್ತು ಮಾಡಿದ್ದೀವಿ. ಅದನ್ನೇ ಅದರಿಂದ ನಮಗೆ ಆಗಬಾರ್ದು ತೊಂದರೆ ಆಗಿರೋ ಪ್ರಶ್ನೆ ಬಂದ್ಬಿಟ್ಟು ನಾವು ಜನತೆಗೆ ಹೇಳಬೇಕಾದ್ರೆ ಅವಶ್ಯಕತೆ ನಮ್ಮ ಕರ್ತವ್ಯ ಅದನ್ನು ತಿಳಿಸಿದ್ದೀವಿ. ನಾವು ಅದ್ರ ಜೊತೆಯಲ್ಲಿ ಹೋಗೋಕ್ಕೆ ನಾನು ಇಷ್ಟಪಡ್ತೀನಿ.
ಅಂದ್ರೆ ಹೋರಾಟದ ಬಗ್ಗೆ ನಿಮಗೆ ಬೆಂಬಲ ಇದೆಯಾ ಅಥವಾ ಇಲ್ವಾ ಅನ್ನೋದು ರೀತಿ ಬಗ್ಗೆ ನಾನು ಹೋಗಲ್ಲ ಅಂತ ಹೇಳಿದೆ. ನನ್ನ ಕರ್ತವ್ಯ ಕ್ಲಿಯರ್ ಆಗಿ ಕೊಟ್ಟಿದ್ದೀನಿ. ನಾನು ಯಾವುದೇ ಒಂದು ಮಾಹಿತಿನ ತಪ್ಪು ಮಾಹಿತಿ ಜನಗಳ ಮುಂದೆ ನಾನು ಕೊಡಲ್ಲ. ನಾವು ಬಂದ್ಬಿಟ್ಟು ಅಪ್ಪ ಆಗ ಇದು ಯಾವುದೇ ವಿಷಯ ಇದ್ರೆ ಆ ವಿಷಯ ಒಳಗಡೆ ಏನಿದೆ ನಾವು ಎಲ್ಲ ಪೂರ್ತಿ ಮಾಹಿತಿ ತಗೊಂಡೇ ನಾವು ಕೊಡೋದು. ಇವತ್ತು ಚೀಫ್ ಸೆಕ್ರೆಟರಿ ಕೊಟ್ಟಿರೋ ಲೆಟ್ರು ಮತ್ತು ಅವ್ರು ರಿಸೀವ್ ಮಾಡಿರೋ ಫೋಟೋ ಅದರಲ್ಲಿ ಮಾಹಿತಿ ಏನಿದೆ ಅಂತ ಎಲ್ಲ ಮಾಧ್ಯಮದಲ್ಲಿ ನಿಮ್ಮ ಮುಂದೆಗಡೆ ಕಲಿಸಿದ್ದಾರೆ. ಅವ್ರಿಗೆ ಬರಹ ಕೊಟ್ಟಿದ್ದಾರೆ? ಎಸ್. ಇಷ್ಟವರೆಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ. ಇನ್ನು ನಾವು ಆ ಥರ ಏನಾದರೂ ಬಂದರೆ ಕೆ ಜಿ ಎಫ್ಗೆ ನಾವು ಅನ್ಯಾಯ ಮಾಡಲ್ಲ ಅಂತ ಹೇಳಿದ್ದಾರೆ. ಅಷ್ಟು ತಿಳಿಸಬಲ್ಲೆ. ತಂಗವಯಲ್ ಮಕ್ಕಳ್ ಯಾರೋ ಹಿಂಗಿರಂದು எஸ்பி ஆஃபீஸ் ஷிஃப்ட் ஆகுது அப்படின்ற கவலையோ பயமோ தேவையில்லை. இந்த மாதிரி விஷயம் ஒன்று இருக்குதுன்னு சொல்லிட்டு இன்றைக்கி கர்நாடக மாநில சீஃப் செக்ரட்டரி அவர்களை நம்ம மாண்புமிகு எம்எல்ஏ அவர்கள் சந்தித்து ஒரு மனு அளித்துள்ளார். அந்த மனுவில் நாங்கள் பிற்படுத்தப்பட்ட மக்கள் இருக்கிற வசிக்கக்கூடிய இடம் 15,000 20,000 ஜனம் வந்து இன்றைக்கி தினக்கூலி பயணிகளாக இன்றைக்கி வாழ்ந்து கொண்டிருக்கின்ற இந்த தங்கவயலில் ஒரு புதிய தொழிற்சாலைகளை கொண்டு வர வேண்டும் என்று நாங்கள் முயற்சி எடுத்து கொண்டிருக்கின்ற டைமில் இந்த நேரத்தில் வந்து எஸ்பி ஆஃபீஸ் இங்கேருந்து போனாக்கா இங்கே வரக்கூடிய தொழிற்சாலைகள்லாம் வந்து பாதிக்கும். இந்த 12,000 ஏக்கர்ஸ் பிஜிஎம்எல்ஏ லேண்டு என்ன இருக்கோ அந்த லேண்டை வந்து நம்ம மத்திய சர்க்காரிலிருந்து மாநில சர்க்காருக்கு கொடுக்கறதுக்கு ஏற்கனவே மந்திரி வந்து உறுதி அளித்து விட்டு போயிருக்கிறார். அவரும் சொல்லியிருக்கார் கண்டிப்பாக நாங்கள் ஒரு 3-4 தொழிற்சாலை வந்து கேஜிஎஃப்பில் கொடுப்போம், கேஜிஎஃப் மக்களை வந்து நாங்கள் காப்பாற்றுவோம் உறுதிமையை கொடுத்துருக்காரு. அதே மாதிரி நம்ம மாண்புமிகு எம்எல்ஏ அவர்களும் நம்ம இண்டஸ்ட்ரியல் தொழிற்சாலையை கொண்டு வரதில் மும்முரமாக இருக்கிறாங்க. அதனால் இந்த ஷிஃப்ட் ஆகிடுச்சுனாக்கா எங்களுக்கு ரொம்ப பாதிப்பாகுது. எனக்கு மனு கொடுத்துருக்கோம். இந்த நேரம் வரைக்கும் போலீஸ் எஸ்பி ஆஃபீஸை வந்து மாத்திரன்னு எங்கள் கிட்டே வந்து எந்த ஒரு ஆர்டர்ஸும் இல்லைன்னு சீஃப் செக்ரட்டரி உறுதியளித்திருக்கிறார். அப்படி ஏதாவது ஆனால் கூட கேஜிஎஃப் மக்களுக்கு நாங்கள் எந்த அந்நியமும் செய்ய மாட்டோன்ற ஒரு உறுதிமொழியும் நம்ம எம்எல்ஏ அவர் கையில் சீஃப் செக்ரட்டரி கொடுத்துருக்காங்க. அந்த ஃபோட்டோ அந்த உடைய மனு கொடுத்துருக்கிற டீட்டெயில்ஸ் எல்லாம் அவங்க நாங்கள் டிவியில் கொடுத்துருக்குறோம். தயவு செஞ்சு நீங்கள் இதில் வந்து யாரும் பயப்பட வேண்டிய அவசியம் கிடையாது.